श्री महागणपतये नमः, श्री गुरुभ्यो नमः, हरिः ओम। ज्योतिष कार्यक्रमक्के निमगेल्ल स्वागत सुस्वागत। नमस्तेस्तु महामाये श्रीपीठे सुरपूजिते शंखचक्रागदाहस्ते महालक्ष्मी नमोस्तुते। ई मूरु राशिगळिगे महालक्ष्मी योग अंत राशिगळु यावुवु? इदे जून तिंगळल्लि महालक्ष्मी योग अन्नुवंतद्दु प्राप्तियागुत्ते अंत राशिगळु यावुदु अन्नुवंत विचारवन्न नानीग ನಿಮಗೆಲ್ಲ ತಿಳಿಸ್ತೀನಿ. ಈ ಮೂರು ರಾಶಿಗಳಿಗೆ ಬಂಪರ್ ಲಾಭ ಜ್ಯೋತಿಷ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜಾತಕದಲ್ಲಿ ನಾವು ಭವಿಷ್ಯವನ್ನು ವಿಚಾರ ತಿಳಿಬೇಕಾದರೆ ಆ ಗ್ರಹಗಳ ಸ್ಥಾನ ಮತ್ತು ಗ್ರಹಗಳ ಬಗ್ಗೆ, ಗ್ರಹ ಉಚ್ಚ ಸ್ಥಿತಿಯಲ್ಲಿದೆಯಾ ನೀಚ ಕ್ಷೇತ್ರದಲ್ಲಿದೆಯಾ ಇವೆಲ್ಲ ತಗೊಂಡು ನಾವು ನಿರ್ಣಯವನ್ನು ಮಾಡ್ತೀವಿ. ಹಾಗಾದೀಗ ಮಹಾಲಕ್ಷ್ಮಿ ಯೋಗ ಎಷ್ಟೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಗುರುಜಿ? ಅಂದರೆ ಜೂನ್ 18, 2022 ಈ ಮೂರು ರಾಶಿಯವರಿಗೆ ಮಹಾಲಕ್ಷ್ಮಿ ಯೋಗದಿಂದ ಲಾಭ ಉಂಟಾಗುತ್ತೆ ಅಂತ. ರಾಶಿಗಳು ಯಾವುದು? ಅನೇಕ ಯೋಗಗಳು ಗ್ರಹಗಳ ಯುತಿಯಿಂದ ಉಂಟಾಗುತ್ತೆ. ಇದು ಆದರೆ ವ್ಯಕ್ತಿಯ ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿಯನ್ನು ಆ ಗ್ರಹಗಳು ನಮಗೆ ಪ್ರಾಪ್ತಿ ಮಾಡ್ತಾರೆ. ರಾಶಿ, ನಕ್ಷತ್ರ, ಗ್ರಹಗಳ ಸ್ಥಾನ ಮತ್ತು ಸ್ಥಿತಿ ವ್ಯಕ್ತಿಯ ಜೀವನದಲ್ಲಾಗುವ ಏರುಪೇರುಗಳಿಗೆ ಕಾರಣಗಳಾಗಿರುತ್ತೆ. ವ್ಯಕ್ತಿಯ ಜಾತಕದಲ್ಲಿ ಗ್ರಹಗಳು ಉಚ್ಚ ಸ್ಥಿತಿಯಲ್ಲಿದ್ದರೆ ಉತ್ತಮ ಫಲಗಳು ಜಾತಕನಿಗೆ ದೊರಕುತ್ತೆ. ಅದೇ ಗ್ರಹಗಳು ನೀಚ ಕ್ಷೇತ್ರದಲ್ಲಿದ್ದು ಶತ್ರು ಗ್ರಹಗಳ ಕೆಟ್ಟ ದೃಷ್ಟಿಗೆ ಒಳಗಾಗಿದ್ದರೆ ಜಾತಕ ಸ್ತ್ರೀ ಇರ್ಬೋದು ಪುರುಷನಾಗಿರ್ಬೋದು ವ್ಯಕ್ತಿಗೆ ಕೆಟ್ಟ ಪರಿಣಾಮಗಳು ಉಂಟಾಗುತ್ತೆ. ಆ ಗ್ರಹಗಳ ಸ್ಥಿತಿಯು ವ್ಯಕ್ತಿಯನ್ನು ಶ್ರೀಮಂತ ನನ್ನಾಗೂ ಕೂಡ ಮಾಡುತ್ತೆ. ಇವಾಗ ಈ ಮಹಾಲಕ್ಷ್ಮಿ ಯೋಗ ಹೆಂಗುಂಟಾಗುತ್ತೆ ಅಂದರೆ ಬುದ್ಧಿ ಮತ್ತು ವಾಣಿಗೆ ಕಾರಕ, ಅಂದರೆ ನಾವು ಮಾತಾಡುವಂತಹ ಕಲೆಗೆ ಕಾರಕ ಗ್ರಹ ಬುಧ, ಮರ್ಕ್ಯುರಿ ಪ್ಲ್ಯಾನೆಟ್ ಅಂತ ಹೇಳ್ತೀವಿ. ಮತ್ತೆ ಸುಖ ಮತ್ತು ಸಮೃದ್ಧಿಗೆ ಕಾರಕ ಗ್ರಹ ಶುಕ್ರ, ಅಂದರೆ ವೀನಸ್ ಪ್ಲ್ಯಾನೆಟ್. ಈ ಎರಡು ಗ್ರಹಗಳು ವೃಷಭ ರಾಶಿಯಲ್ಲಿ ಯುತಿ ಎಂದಾಗ ಎರಡು ಗ್ರಹಗಳು ಸೇರುವಂಥದ್ದು. ಈ ಎರಡು ಗ್ರಹಗಳು ಸೇರಿದಾಗ ಮಹಾಲಕ್ಷ್ಮಿ ಯೋಗ ಅನ್ನೋಂಥದ್ದು ಉಂಟಾಗುತ್ತೆ. ಜಾತಕದಲ್ಲಿ ಒಂದೇ ಮನೆಯಲ್ಲಿ ಎರಡು ಉಚ್ಚ ಗ್ರಹಗಳು ಸ್ಥಿತ ಆದಾಗ ಅದಕ್ಕೆ ಫಲಗಳು ಕೂಡ ಸಪ್ರೇಟ್ ಆಗಿರುತ್ತೆ. ಆದರೆ ಈಗ ಆರ್ಥಿಕ ಸ್ಥಿತಿ ನಿಮ್ಮ ಈ ಮೂರು ರಾಶಿಗಳಿಗೆ ಮತ್ತಷ್ಟು ಬಲವಾಗಲಿದೆ ಅನ್ನುವಂತಹ ವಿಶೇಷವಾದಂತಹ ವಿಡಿಯೋವನ್ನು ನಾನು ನಿಮಗೆಲ್ಲ ಹೇಳಬೇಕು ಅಂತೇಳಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಇದೇ ತಿಂಗಳು, ಅಂದರೆ ಜೂನ್ 18, ಶುಕ್ರ ಗ್ರಹವು, ಶುಕ್ರನಿಗೆ ಸ್ವಂತ ಕ್ಷೇತ್ರ ಅಂದರೆ ಯಾವುದು? ವೃಷಭ ರಾಶಿ ಮತ್ತು ತುಲಾರಾಶಿ. 18 ವೃಷಭ ರಾಶಿಗೆ ಶುಕ್ರ ಮೇಷರಾಶಿಯಿಂದ ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಬುಧ ಗ್ರಹವೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತಿರುವ ಕಾರಣ ಮಹಾಲಕ್ಷ್ಮಿ ಯೋಗ ನಿರ್ಮಾಣವಾಗುತ್ತೆ. ಇದರಿಂದ ವೃಷಭ ರಾಶಿಯ ವ್ಯಕ್ತಿಗಳಿಗೆ, ಯಾರ ವೃಷಭ ರಾಶಿಗಳ ಜಾತಕರಿದ್ದೀರಿ, ನಿಮಗೆ ಒಳಿತಾಗುತ್ತೆ. ಅದಕ್ಕೆ ವೃಷಭ ರಾಶಿಯವರಿಗೆ ಲಕ್ಷ್ಮೀನಾರಾಯಣ ಯೋಗ, ಮಹಾಲಕ್ಷ್ಮಿ ಯೋಗ, ಇದು ಸಪ್ರೇಟ್ ಈ ತಿಂಗಳು ಜೂನ್ ತಿಂಗಳ ಭವಿಷ್ಯದಲ್ಲಿ ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ವಿಡಿಯೋವನ್ನು ನೋಡಿಲ್ಲ ಅಂದರೆ ಮತ್ತೊಂದು ಸಲ ನೋಡ್ಬೋದು, ನಮ್ಮ ಚಾನಲಲ್ಲಿದೆ. ಮಹಾಲಕ್ಷ್ಮಿ ಯೋಗದ ಪ್ರಭಾವದಿಂದ ಯಾವ ರಾಶಿಗಳಿಗೆ ತುಂಬ ಲಾಭ ಬೆನಿಫಿಟ್ ಉಂಟಾಗುತ್ತೆ ಅನ್ನುವಂಥ ವಿಚಾರ ಈಗ ತಿಳಿಸ್ತೀನಿ. ರಾಶಿಚಕ್ರದಲ್ಲಿ 5ನೇ ರಾಶಿಯೇ ಸಿಂಹ ರಾಶಿ. ಮಹಾಲಕ್ಷ್ಮಿ ಯೋಗವು ಸಿಂಹ ರಾಶಿಯ ವ್ಯಕ್ತಿಗಳಿಗೆ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ. ಸಿಂಹ, ಕನ್ಯಾ, ತುಲಾ, ವೃಷಿಕ, ಧನಸ್ಸು, ಮಕರ, ಕುಂಭ, ಮೀನ, ಆಮೇಲೆ ಮೇಷ, ವೃಷಭ, 10ನೇ ಮನೆ. 10ನೇ ಮನೆ ಅಂದಾಗ ಏನು? ಉದ್ಯೋಗ ಕ್ಷೇತ್ರ, ವ್ಯಾಪಾರ ವ್ಯವಹಾರಗಳು, ವ್ಯಾಪಾರ, ಉದ್ಯೋಗ ಮತ್ತು ಯಾವುದೇ ಕಾರ್ಯಕ್ಷೇತ್ರಗಳಲ್ಲಾಗಲಿ ಸಫಲತೆ, ಉತ್ತಮ ಫಲ ಅವಕಾಶಗಳು, ಅಂದರೆ ಆಪರ್ಚುನಿಟೀಸ್ ತುಂಬ ಸಿಗುತ್ತೆ, ಒದಗಿ ಬರುತ್ತೆ. ಉದ್ಯೋಗದಲ್ಲಿ ಜಾತಕರಿಗೆ ಪ್ರಮೋಷನ್ ಜೊತೆಗೆ ವೇತನವೂ ಕೂಡ
ಸಂಬಳ ಏನಾಗುತ್ತೆ ಹೆಚ್ಚಾಗುತ್ತೆ ಯಾಕಂದ್ರೆ 10th ಹೌಸಲ್ಲಿ ಮಹಾಲಕ್ಷ್ಮಿ ಯೋಗ ಸಿಂಹ ರಾಶಿ ಜಾತಕರಿಗೆ 10ನೇ ಮನೆ ಅಂದಾಗ ಏನು ಉದ್ಯೋಗ ಸ್ಥಾನಮಾನ ಗೌರವ ಇದೆಲ್ಲ ಕೂಡ ಹೆಚ್ಚಾಗುತ್ತೆ ವ್ಯಾಪಾರಸ್ಥರು ಯೋಗ ಇರುವ ಸಮಯದಲ್ಲಿ ಉತ್ತಮ ಲಾಭವನ್ನು ಪಡೆಯಲಿದ್ದಾರೆ ಅದೇ ರೀತಿ ಕೆಲವು ಜಾತಕದಲ್ಲೇ ಕೆಲವು ಸೆಲೆಬ್ರಿಟೀಸ್ ಇರ್ಬೋದು ರಾಜಕಾರಣಿಗಳಿರ್ಬೋದು ಅವ್ರ ಜಾತಕದಲ್ಲಿ ಈ ಥರ ಮಹಾಲಕ್ಷ್ಮಿ ಯೋಗ ಅನ್ನೋದು ಇರುತ್ತೆ ಈಗ ಗೋಚಾರದಲ್ಲಿ ಸಿಂಹರಾಶಿಯವರಿಗೆ ಅನುಕೂಲಗಳು ಆಗುತ್ತೆ ವ್ಯಾಪಾರ ವ್ಯವಹಾರ ಮತ್ತು ಬಿಸ್ನೆಸ್ಸು ಮತ್ತು ಬೇರೆ ಕಡೆ ನೌಕರಿ ಮಾಡೋರ್ಗೂ ಕೂಡ ಪ್ರಮೋಷನ್ ಪ್ರೈವೇಟ್ ಇರ್ಬೋದು ಗೌರ್ಮೆಂಟ್ ಇರ್ಬೋದು ಪ್ರಮೋಷನ್ ಸಿಗುವಂಥದ್ದು ಅದರಲ್ಲೂ ನಿಮಗೆ ಬುಧ ಮತ್ತು ಬುಧದಶೆ ಶುಕ್ರ ಭುಕ್ತಿ ಅಂತರ್ಭುಕ್ತಿ ಈ ಥರ ಎಲ್ಲ ನಿಮಗಿದ್ದರೆ ಅವಾಗ ಈ ಫಲ ಅನ್ನೋದು ಹೆಚ್ಚಾಗಿ ಪ್ರಾಪ್ತಿಯಾಗುತ್ತೆ ನಿಮ್ಮ ಜಾತಕವನ್ನು ನೋಡಬೇಕಾಗುತ್ತೆ ಇನ್ನು ರಾಶಿಚಕ್ರದಲ್ಲಿ 4ನೇ ರಾಶಿಯೇ ಕರ್ಕಾಟಕ ರಾಶಿ ಕರ್ಕಾಟಕ ರಾಶಿಯವರಿಗೆ ಮಹಾಲಕ್ಷ್ಮಿ ಯೋಗದಿಂದ ಕರ್ಕಾಟಕ ರಾಶಿಯವರಿಗೆ ಎಷ್ಟನೇ ಮನೆ ಇದು 11ನೇ ಮನೆ 11ನೇ ಮನೆ ಅಂದರೆ ಲಾಭಸ್ಥಾನ ಮಹಾಲಕ್ಷ್ಮಿ ಯೋಗದಿಂದ ನಿಮಗೆ ಗೌರವ ಪ್ರತಿಷ್ಠೆ ರೆಸ್ಪೆಕ್ಟ್ ಏನಾಗುತ್ತೆ ಹೆಚ್ಚಾಗುತ್ತೆ ತುಂಬ ಸಮಯದಿಂದ ಅರ್ಧಕ್ಕೆ ನಿಂತಿರುವ ಯೋಜನೆಗಳು ಕೆಲಸಗಳು ಈ ಬಾರಿ ಕೈಗೂಡಲಿದ್ದು ಅದರಲ್ಲಿ ಸಫಲತೆ ಸಹ ಸಿಗಲಿದೆ ಉದ್ಯೋಗದಲ್ಲಿ ಉನ್ನತ ಪದವಿ ಸಿಗುವ ಸಾಧ್ಯತೆ ಇದೆ ಇನ್ನು ದೂರ ಪ್ರಯಾಣ ಯಾಕೆಂದರೆ 10ನೇ ಮನೆ ಅಧಿಪತಿ 10ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ದೂರ ಪ್ರಯಾಣ ಮತ್ತು ಲಾಭದಾಯಕ ಯಾತ್ರೆಗಳು ಯಾರ್ಯಾರು ಇಂಟರ್ನ್ಯಾಷನಲ್ ಟೂರ್ಗಳು ಮಾಡ್ತಾ ಇದ್ದೀರಾ ಮತ್ತು ಫಾರಿನ್ಗೆ ಹೋಗುವಂಥದ್ದು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ನಿಮಗೆಲ್ಲ ಒಳ್ಳೆ ಲಾಭ ಆಗುತ್ತೆ ಸಾಲಗಳಿಂದ ಸಹ ನಿಮಗೆ ಮುಕ್ತಿ ಅನ್ನೋದು ದೊರೆಯುತ್ತೆ ಯಾಕೆಂದರೆ ಋಣಬಾಧೆ ತುಂಬ ತೊಂದರೆಗಳು ಕೊಡುತ್ತೆ ಕೆಲವರಿಗೆ ಅದೆಲ್ಲ ಎಲ್ಲ ಒಳ್ಳೆಯದಾಗುತ್ತೆ ದೊಡ್ಡ ದೊಡ್ಡ ಲಾಭ ನಿಮಗೆ ಉಂಟಾಗುತ್ತೆ ಕರ್ನಾಟಕ ಇದು ಕಟಕ ರಾಶಿ ಜಾತಕರಿಗೆ ಮತ್ತು ನೀವು ಜರ್ನಿ ದೂರ ದೂರ ಜರ್ನಿ ಟ್ರಾವೆಲ್ ಮಾಡುವ ಸಾಧ್ಯತೆ ಇದೆ ಮತ್ತು ಸ್ವಲ್ಪ ಪ್ರಯಾಣ ಮಾಡೋದ್ರಿಂದ ಖರ್ಚುಗಳು ಕೂಡ ಯಾಕಂದರೆ 12ನೇ ಮನೆ ಅಧಿಪತಿ 11ನೇ ಮನೆಯಿಂದ ಖರ್ಚುಗಳು ಕೂಡ ಉಂಟಾಗುತ್ತೆ ಇನ್ನು ರಾಶಿಚಕ್ರದಲ್ಲಿ 8ನೇ ರಾಶಿಯೇ ವೃಶ್ಚಿಕ ರಾಶಿ ಹಾಗಾದರೆ ವೃಶ್ಚಿಕ ರಾಶಿಯವರಿಗೆ ಸಪ್ತಮ ಅಂದಾಗ ಲಾಂಗ್ ಜರ್ನೀಸ್ ಪಾರ್ಟ್ನರ್ಶಿಪ್ ಅಂತ ಹೇಳಲಾಗುತ್ತೆ ಅಮ್ಮ ನಮ್ಮ ಪಾರ್ಟ್ನರ್ ಅಥವಾ ನಮ್ಮ ಸಂಗಾತಿಯನ್ನು ನೋಡಬೇಕಾದ್ರೆ ನಾವು 7ನೇ ಮನೆಯನ್ನು ನೋಡ್ತೀವಿ ಆ ಮಹಾಲಕ್ಷ್ಮಿ ಯೋಗ ವೃಶ್ಚಿಕ ರಾಶಿಯವರಿಗೆ ಶುಭ ಫಲವನ್ನು ನೀಡುತ್ತೆ ಆದಾಯವು ಇನ್ಕಮ್ ಕೂಡ ಹೆಚ್ಚಾಗುತ್ತೆ ಯಾಕೆಂದರೆ ಬುಧ 11ನೇ ಮನೆ ಅಧಿಪತಿ 7ನೇ ಮನೆಯಲ್ಲಿ ಶುಕ್ರ 7ನೇ ಮನೆ ಅಧಿಪತಿ 7ನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಲವ್ ಸಂಬಂಧಗಳು ಈ ಯೋಗದ ಸಮಯದಲ್ಲಿ ಫಲಪ್ರದವಾಗುತ್ತದೆ ನೀವೇನು ಲವ್ ಮಾಡ್ತಾ ಇದ್ದೀರಾ ಅದು ಸಫಲತೆ ಯಾರ ಪ್ರೀತಿ ಪ್ರೇಮದಲ್ಲಿ ಒಳ್ಳೆಯದಾಗುತ್ತೆ ಸಂಗಾತಿಯೊಂದಿಗೆ ಮಧುರವಾದ ಸಮಯವನ್ನು ರೊಮ್ಯಾಂಟಿಕ್ ಕಳೆಯುವ ಸಂದರ್ಭ ಕೂಡ ಒದಗಿ ಬರುತ್ತೆ 7ನೇ ಮನೆಯಲ್ಲಿ ಬುಧ ಮತ್ತು ಶುಕ್ರನ ಸಂಯೋಗ ಮಹಾಲಕ್ಷ್ಮಿ ಯೋಗ ಉಂಟಾಗಿ ಪತಿ ಪತ್ನಿಯಲ್ಲಿ ಅನ್ಯೋನ್ಯತೆ ಮತ್ತು ಇಬ್ಬರಲ್ಲೂ ಕೂಡ ಡಿಫ್ರೆನ್ಸ್ ಆಫ್ ಒಪೀನಿಯನ್ ಇದ್ದು ಕೂಡ ಸಾಲ್ವ್ ಆಗುತ್ತೆ ಎಲ್ಲಾದರೂ ನೀವು ಮೀಡಿಯೇಷನ್ ಮತ್ತು ಕೋರ್ಟ್ ಇವೆಲ್ಲ ಇದ್ರೂ ಕೂಡ ಅದು ಸಾಲ್ವ್ ಆಗುತ್ತೆ ಅದಕ್ಕೆ ನೀವು ಜಾತಕವನ್ನು ಕೂಡ ಕೆಲವು ಟೈಮಲ್ಲಿ ತೋರಿಸ್ಬೇಕಾಗುತ್ತೆ ಋಣಬಾಧೆಗಳು ಮತ್ತು ಯಾವುದಾದ್ರೂ ಶಾಪಗಳಿದ್ದರೆ ಅದನ್ನು ಪರಿಹಾರ ಮಾಡ್ಕೋಬೇಕು ಸ್ನೇಹಿತರು ಮತ್ತು ಸಂಬಂಧಿಕರ ಸಹಕಾರದಿಂದ ಸಂಬಂಧಗಳು ಮತ್ತಷ್ಟು ಗಟ್ಟಿಗೊಳ್ಳುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ ನಾನಿವತ್ತು ನಿಮಗೆ ವಿಶೇಷವಾಗಿ ಹೇಳಬೇಕಾಗಿರುವಂಥ ವಿಚಾರ ಮಹಾಲಕ್ಷ್ಮಿ ಯೋಗ ಅನ್ನುವಂಥದ್ದು ಈ 3 ರಾಶಿಯವರಿಗೆ ಇದೆ ಅದು ಸಿಂಹ ರಾಶಿ ಕರ್ಕಾಟಕ ರಾಶಿ ಮತ್ತು ವೃಶ್ಚಿಕ ರಾಶಿ ಜಾತಕರಿಗೆ ಈ ಮಹಾಲಕ್ಷ್ಮಿ ಯೋಗ ಇದೆ ಇನ್ನು ಬೇರೆ ಬೇರೆ ಯೋಗಗಳು ಯಾವ್ಯಾವ ರಾಶಿಗಿದೆ ಅನ್ನುವಂಥ ವಿಚಾರವನ್ನು ನಾನು ಜುಲೈ ಮಾಸ ಭವಿಷ್ಯ ಅದರಲ್ಲಿ ವಿಚಾರವನ್ನು ತಿಳಿಸಿದ್ದೀನಿ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಸಮಸ್ತ ಲೋಕೋ ಸುಖಿನೋ ಭವಂತು ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ನಿಮಗೆಲ್ಲ ತಾಯಿ ಮಹಾಲಕ್ಷ್ಮಿ ಅಷ್ಟೈಶ್ವರ್ಯವನ್ನು ಕೊಡಲಿ ಅಂತ ಪ್ರಾರ್ಥಿಸ್ತಾ ನಮಗೆಲ್ಲ ಒಳ್ಳೆಯದಾಗಲಿ